ಸರ್ ನಮಸ್ತೆ. ನಮಸ್ತೆ ಸರ್. ಸರ್ ನಿಮ್ಮ ಶಾಪ್ ಇರೋದು ಎಲ್ಲಿ ಸರ್? ಸರ್ ನಮ್ಮ ಶಾಪ್ ಸುಲ್ತಾನ್ ಪೇಟೆ ರೋಡಲ್ಲಿ. ಸರ್ ನಿಮ್ಮ ಹೆಸರು? ಸರ್ ನನ್ನ ಹೆಸರು ಉಮೇಶ್ ಅಂತ. ಓಕೆ, ನೀವು ಅಂದ್ರೆ ಯಾವ ತರ ಬಟ್ಟೆ ಡೀಲ್ ಮಾಡ್ತೀರಾ ಏನು? ಸರ್ ನಾವು ಜೀನ್ಸ್ ಅಲ್ಲಿ ಮತ್ತೆ ಕಾಟನ್ ಅಲ್ಲಿ ಹೋಲ್ಸೇಲ್ ಮಾಡ್ತೀವಿ. ಓಕೆ, ಹೊಸ ಅಂಗಡಿ ಓಪನ್ ಮಾಡೋರ್ಗೆ ಮತ್ತೆ ಹೋಲ್ಸೇಲ್ ಪರ್ಚೇಸ್ ಮಾಡೋರ್ಗೆ ನಾವು ಪ್ರಿಫರ್ ಮಾಡ್ತೀವಿ ಸರ್. ಅವ್ರು ನೀವು ಪ್ರಿಫರ್ ಮಾಡಿ ನಿಮ್ಮ ಹತ್ರ ಬಂದ್ರೆ ನೀವು ಯಾವ ತರ ಬೆಸ್ಟ್ ಪ್ರೈಸ್ ಹಾಕೊಡ್ತೀವಿ? ಬೆಸ್ಟ್ ಪ್ರೈಸ್ ಅಲ್ಲಿ ಹಾಕೊಡ್ತೀರಾ? ಓಕೆ. ಮತ್ತೆ ಕೆಲವೊಬ್ರಿಗೆಲ್ಲ ಕನ್ಫ್ಯೂಷನ್ ಇರುತ್ತೆ ಅಂದ್ರೆ ಹೊಸದಾಗ ಅಂಗಡಿ ಓಪನ್ ಮಾಡಿದ್ರೆ ಯಾವ ತರ ಏನು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಕೆಲವೊಂದೆಲ್ಲ ನೀವು ಕನ್ಫ್ಯೂಷನ್ ಇರೋರ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ತರ ಮಾಡ್ಬೇಕು, ಎಷ್ಟು ಪರ್ಸೆಂಟ್ ಇದು ಮಾಡ್ಬೇಕು ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್. ಸರ್ ನಿಮ್ಮಲ್ಲೆಲ್ಲ ಯಾವ ತರ ಕಲೆಕ್ಷನ್ ಇದೆ ಒಂದ್ ಸ್ವಲ್ಪ ತಿಳಿಸ್ಕೊಡಿ. ಬನ್ನಿ ಸರ್, ತೋರಿಸ್ತೀವಿ ಸರ್. ಇಷ್ಟು ಶಾಂಪಲ್ಸ್ ನಿಮ್ಗೆ ಒಂದೊಂದೇ ತೋರಿಸ್ತೀನಿ ನೋಡಿ. ಟೋನಲ್ಲಿ ಆಂಕಲ್ ಫಿಟ್. ಓಕೆ, ಇದು ಬ್ಲ್ಯಾಕ್ ಶೇಡೆಡ್ ಅಲ್ಲಿ, ಬ್ಲ್ಯಾಕ್ ಅಲ್ಲಿ ಬ್ಲ್ಯಾಕ್ ಶೇಡೆಡ್ ಅಲ್ಲಿ ಟೋನು ಸೇಮ್ ಅದೇ ತರ ಬ್ಲ್ಯಾಕ್ ಶೇಡೆಡ್ ಅಲ್ಲಿ ಪ್ಲೈನ್ ಬರುತ್ತೆ. ಸೊ ತುಂಬಾ ವೆರೈಟಿ ಇದೆ ಸರ್. ಪ್ರೈಸ್ ಎಲ್ಲ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಸರ್? ಸರ್ ಪ್ರೈಸ್ ಎಲ್ಲ 450 ಸ್ಟಾರ್ಟ್ ಆಗುತ್ತೆ. ನಿಮ್ಮ ನಿಮ್ಮ ಕೈಯಲ್ಲಿ ಇದು ಬಂದು ಸರ್ ಇದು ಬಂದು 510 ರೂಪಾಯಿ. ಓಕೆ, ಇದರಲ್ಲೇ ಪ್ರೀಮಿಯಂ ಕ್ವಾಲಿಟಿ ಇದೆ 525 535 ಇದನ್ನ. ಸರ್ ಇವಾಗ ನಿಮ್ಮಲ್ಲಿ ಏನ್ ನೀವು ತೋರಿಸಿದೀರಾ, ಇದು ಪ್ರೈಸ್ ಎಷ್ಟು ಸ್ಟಾರ್ಟ್ ಆಗುತ್ತೆ ನಿಮ್ಮಲ್ಲಿ? ನೀವು ಅಂದ್ರೆ ನಿಮ್ದು ಮೇನ್ ಬಂದು ಹೋಲ್ಸೇಲ್ ಅಲ್ವಾ? ಓಕೆ, ಇವಾಗ ಇದೇ ಸೇಮ್ ಎಷ್ಟಾಗುತ್ತೆ ಸರ್ ನಿಮ್ಮಲ್ಲಿ, ಎಷ್ಟಿದೆ ಪ್ರೈಸ್ ಈ ಪ್ಯಾಂಟ್ಗೆ? ಈ ಪ್ಯಾಂಟ್ಗೆ ಇವಾಗ ಪ್ರೆಸೆಂಟ್ 525 ಆಗುತ್ತೆ. ಓಕೆ ಸರ್, ಇದು ರೀಟೇಲ್ ಅಲ್ಲಿ ಸೇಲ್ ಮಾಡೋದಾದ್ರೆ? ರೀಟೇಲ್ ಅಲ್ಲಿ ಸೇಲ್ ಅಂದ್ರೆ ಏರಿಯಾ ವೈಸ್ ಡಿಪೆಂಡ್, 750 800 850 ಅಷ್ಟು ಕಂಪೇರ್ ಮಾಡ್ಕೋಬಹುದು. 30-40% ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಕೋಬಹುದು. 30-40% ವರೆಗೂ ಮಾರ್ಜಿನ್ ಇರೋದಿಲ್ಲ. ಏನ್ ನಾವು ನೋಡ್ತಾ ಇದೀವಿ, ಸೊ ಬಲ್ಕ್ ಆಗಿ ಇಷ್ಟ ಐಟಮ್ ಅಂತ ತಗೊಳ್ಳೇಬೇಕಾ ಹೆಂಗೆ? ಹೌದು ಸರ್, ಈಗ ಒಂದು ಸೆಲೆಕ್ಷನ್ ಮಾಡಿದ್ರೆ ಒಂದ್ ಕಲರ್ ಅದ್ರದ್ದು ಸೆಟ್ ನಿಮ್ಗೆ ಬಂಡಲ್ ಬರುತ್ತೆ. ಓಕೆ, ಸೊ ಏನ್ ನಿಮ್ ಬ್ಯಾಕ್ ಸೈಡ್ ಅಲ್ಲಿ ಆ ಟ್ರೈನ್ ಅಲ್ಲಿ ಕಾಣ್ತಿದೆ ಅದು ಬಂದ್ಬಿಟ್ಟು ಸ್ಯಾಂಪಲ್ ಪೀಸ್ ಗಳಲ್ವಾ? ಎಲ್ಲ ಸ್ಯಾಂಪಲ್ಸ್ ಇದೆ. ಓಕೆ, ಇದನ್ನ ಅದ್ರ ಸ್ಟಾಕ್ ಎಲ್ಲ ಸ್ಯಾಂಪಲ್ ರೆಡಿ ಇರ್ತದೆ. ಓಕೆ, ಸೊ ಇಲ್ಲಿ ಏನ್ ಇಲ್ಲಿ ಬಲ್ಕ್ ಆಗಿದೆ, ಸೊ ಅದೇ ಬಂದ್ಬಿಟ್ಟು ಇಲ್ಲಿ ನೀವು ತೋರಿಸ್ತಾ ಇರೋದು. ಹೌದೌದು, ಇದ್ರಲ್ಲಿ ಯಾವ್ದು ಬೇಕು ನಮ್ಗೆ ಅದನ್ನ ನಾವು ಸೆಲೆಕ್ಟ್ ಮಾಡ್ಬೋದು. ಈಗ ನೀವು ಇದೊಂದು ಬೇಕಂತ ಹೇಳಿದ್ರು ಇದ್ರದ್ದು ಸೆಟ್ ನಾನು ನಿಮ್ಗೆ ಹಿಂಗ್ ಬಂಡಲ್ ಕೊಟ್ಬಿಡ್ತೀನಿ ಸರ್. ಓಕೆ, ಬಂಡಲ್ ಬಂಡಲ್ ಅಲ್ಲಿ ಬಂಡಲ್ ಕೊಟ್ಬಿಡ್ತೀನಿ. ಓಕೆ ಸರ್, ಬಂಡಲ್ ಅಲ್ಲಿ ಎಷ್ಟು ಇರುತ್ತೆ ಸರ್? ಬಂಡಲ್ ಅಲ್ಲಿ ಡಿಪೆಂಡ್ಸ್ ಆನ್ ಸೈಜ್ ಸರ್, 5 ಬರುತ್ತೆ 6 ಬರುತ್ತೆ, 5-6 ಪೀಸ್ ಬರುತ್ತೆ. ಸೊ ಮಿನಿಮಮ್ ನಿಮ್ಮ ಹತ್ರ ಎಷ್ಟು ತಗೋಬೇಕು ಸರ್? ಮಿನಿಮಮ್ ಅಂತ ಏನಿಲ್ಲ ಸರ್, ಒಂದ್ ಸೆಟ್ ಕೊಟ್ಟು ತಗೊಂಡ್ರು ನಾವು ಕೊಡ್ತೀವಿ. ಒಂದ್ರಿಂದಾನೇ ಕೊಡ್ತೀರಾ? ಎಷ್ಟು ವೆರೈಟೀಸ್ ಇದೆ ಸರ್? ನಮ್ಮ ಹತ್ರ ತುಂಬಾ ವೆರೈಟಿ ಇದೆ. 6 ಪಾಕೆಟ್, ಬ್ಯಾಗಿ, ಮಾಮ್ ಫಿಟ್ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರು ಒಂದೊಂದೇ. ಇದು ರಿಲ್ಯಾಕ್ಸ್ ಫಿಟ್. ಓಕೆ, ಇರೋ ಕಲರ್ ಸಿಗುತ್ತೆ, ಜೀನ್ಸ್ ಅಲ್ಲೇ ಕಲರ್ಸ್. ಹಾ ಹಾ ಹಾ, ಕಲರ್ಸ್ ಅಲ್ಲೆಲ್ಲ ಬರುತ್ತೆ. ಓಕೆ, ಆಮೇಲೆ 6 ಪಾಕೆಟ್ ಅಲ್ಲಿ ವೆರೈಟೀಸ್. ಇದು 6 ಪಾಕೆಟ್. ಓಕೆ, 6 ಪಾಕೆಟ್ ಯಾಕೆ ಹೇಳ್ತಾರ ಸರ್ ಇದರಲ್ಲಿ ಕೆಳಗಡೆ ಎಲ್ಲ? ಹೌದು. ಓಕೆ, ಎಲ್ಲ 6 ಪಾಕೆಟ್ ವಿತ್. ಹಾ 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 ಹಾ, ಪ್ಯಾಟರ್ನ್. ಓಕೆ, ಇನ್ನು ಇದೆ ಸರ್. ಸರ್ ಇದರಲ್ಲಿ ಯಾವ್ಯಾವ ಕಲರ್ ಇರುತ್ತೆ ಅದು ಬಂದು ನೀವು ನಿಮ್ಮ ಇದ್ರಲ್ಲಿ ಬಲ್ಕ್ ಅಲ್ಲಿ ಇದೆಲ್ವಾ ಅದ್ರಲ್ಲೇ ಸಿಗುತ್ತೆ ಅಲ್ವಾ? ಹೌದೌದು. ಓಕೆ, ಇದ್ರಲ್ಲಿ 6 ಪಾಕೆಟ್, ಬ್ಯಾಗಿಲಿ ಕಲರ್ಸ್. ಓಕೆ, ಇವೆಲ್ಲ ಬ್ಯಾಗಿ ಪ್ಯಾಂಟ್ಸ್. ಹೌದು, ಈಗೆಲ್ಲ ಟ್ರೆಂಡಿಂಗ್ ನಡೀತಾ ಇರೋದು. ಲೈಟ್ ಕಲರ್, ಪ್ಲೈನ್ ಅಂಟೂನ್. ಓಕೆ, ಹ್ಮ್ ಡಿಸೈನ್ ಇರೋದು. ಸರ್ ತೋರ್ಸಕ್ ಹೋದ್ರೆ ಮುಂದೊಂದು 400 ಶಾಂಪಲ್ಸ್ ಇದೆ. ಓಕೆ, ಸೊ ಬಿಡಿ, ಅಂಗಡಿ ಬಂದು ವಿಸಿಟ್ ಮಾಡಿದ್ರೆ ಎಲ್ಲ ಆರಾಮಾಗಿ ನೋಡ್ಬೋದು. ಓಕೆ ಸರ್, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್? 9902198452. ಸೊ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಅಡ್ರೆಸ್, ನಿಮ್ ಲೊಕೇಶನ್. ಇನ್ನೊಂದು ನಂಬರ್ ಇದೆ, ಅದನ್ನ ಹೇಳ್ತೀನಿ ಹೇಳಿ. 9066932495. ಓಕೆ ಸರ್, ನಮ್ಮ ವ್ಯೂವರ್ಸ್ ಏನಾದ್ರು ಬಂದ್ರೆ ಅವ್ರಿಗೆ ಏನಾದ್ರು ನೀವು ಡಿಸ್ಕೌಂಟ್ ಅಲ್ಲಿ ಕೊಡೋದು ಆ ತರ ಏನೋ ಮಾಡ್ತೀರಾ ಸರ್? ನಿಮ್ ಕಡೆಯಿಂದ ಬಂದ್ರೆ ನಾನು ಡಿಸ್ಕೌಂಟ್ ಖಂಡಿತ ಕೊಡ್ತೀನಿ. ನಿಮ್ ಕಡೆಯಿಂದ ಬಂದಿದಾರೆ ಅಂತ ಹೇಳಿದ್ರೆ ಖಂಡಿತ ಡಿಸ್ಕೌಂಟ್. ನಿಮ್ ಹತ್ರ ಈ ಬರೀ ಜೀನ್ಸ್ ಮಾತ್ರ, ಇದು ಬಿಟ್ರೆ ಬೇರೆ ಏನಾದ್ರು ಸಿಗುತ್ತಾ ಸರ್? ಲೆನಿನ್ ಪ್ಯಾಂಟ್ ಸಿಗುತ್ತೆ, ಕಾಟನ್ ಸಿಗುತ್ತೆ. ಲೆನಿನ್ ಪ್ಯಾಂಟ್ ಗಳು, ಲೆನಿನ್ ಪ್ಯಾಂಟ್. ಇದರ ಕಲರ್ಸ್ ನಿಮ್ ಕಲರ್ ಸಿಗುತ್ತೆ. ಅದು ಫ್ಯಾಬ್ರಿಕ್ ಯಾವ್ದು ಸರ್ ಅದು? ಸರ್ ಲೆನಿನ್, ಲೆನಿನ್. ಓಕೆ, ಕಲರ್ ಸಿಗುತ್ತೆ ಸರ್, ವೆರೈಟಿ ವೆರೈಟಿ ಕಲರ್ ಗಳಿದಾವೆ. ಓಕೆ, ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಬಂದ್ರೆ ನೀವು ಆದಷ್ಟು ಇಷ್ಟು ಕಲರ್ ಅಲ್ಲಿ ಸುಮಾರು ಬಟ್ಟೆಗಳಿದೆ, ಎಳ್ಸೋದು ಬೇಡ ಅಂತ ಅಂದ್ಬಿಟ್ಟು ನೀವು ಇಲ್ಲಿ ಬಂದ್ಬಿಟ್ರೆ. ಆಮೇಲೆ ಇನ್ನೊಂದ್ ಮಾತು ಹೇಳ್ಬೇಕು, ನಾವು ಯಾವ್ದು ಟ್ರೇಡಿಂಗ್ ಮಾಡಲ್ಲ, ನಮ್ದೇ ಓನ್ ಮ್ಯಾನುಫ್ಯಾಕ್ಚರ್, ನಾವೇ ಸೆಲ್ಲರ್.
ಒಂದೇ ಲೇಬಲ್ ಸಿಗೋದು, ಬೇರೆ ಯಾವ ಲೇಬಲ್ ಸಿಗಲ್ಲ. ಎ ಪ್ಲಸ್ ಅಂತ ಜೀನ್ಸ್. ಅದ್ ಬಿಟ್ಟು ನಿಮ್ಮಲ್ಲಿ ಜೀನ್ಸ್ ಮಾತ್ರ ಬೇರೆ ಟಿ ಶರ್ಟ್ ಆತರ ಏನ ಸಿಗುತ್ತಾ? ಇಲ್ಲ ಸರ್, ಬರೀ ಜೀನ್ಸ್ ಸಿಗುತ್ತೆ. ನಮ್ ಕಸಿನ್ಸ್ ಅವ್ರದ್ದು ಪಕ್ಕದಲ್ಲೇ ಅಂಗಡಿ ಇದೆ, ಅವ್ರದ ಶರ್ಟ್ ಸಿಗುತ್ತೆ. ಓಕೆ, ಅದು ಬಂದು ನಿಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅವ್ರ ಕಾಂಟ್ಯಾಕ್ಟ್ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅವ್ರಿಗೆ ನಿಮ್ಗೆ ಡಿಸ್ಕೌಂಟ್ ಮಾಡ್ತಾರೆ. ಕೆಲವೊಂದು ನಿಮ್ದೆ ಒನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿದ್ರೆ, ಹೌದು, ಸೊ ಇದು ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಿ ಸರ್. ಓನ್ ಮ್ಯಾನುಫ್ಯಾಕ್ಚರ್ ಅಂದ್ರೆ ನಾವೇ ಬಟ್ಟೆ ಪರ್ಚೇಸ್ ಮಾಡಿ ನಾವೇ ಸ್ಟಿಚ್ ಮಾಡಿಸಿ ನಾವೇ ಪ್ರತಿಯೊಂದು ಫ್ಯಾಮಿಲಿ ಅವರೇ ಸೇರಿ ಮಾಡ್ತಾ ಇರೋದು ಇದು. ಓಕೆ, ಬೇರೆ ಯಾರು ನಿಮ್ಗೆ ಔಟ್ ಸೈಡ್ ಇಂದ ಯಾರನ್ನು ನಾವು ಇದು ಮಾಡಿಲ್ಲ. ನಮ್ ತಮ್ಮ, ನಾನು, ತಮ್ಮ ಅಣ್ಣಂದಿರು ಎಲ್ಲ ಸೇರಿ ಮಾಡ್ತಾ ಇರೋ ಬಿಸ್ನೆಸ್ ಸರ್ ಇದು. ಓಕೆ ಸರ್, ಓಕೆ. ಮತ್ತೆ ಇದರಿಂದ ನಿಮ್ಗೆ ಏನಾಗುತ್ತೆ, ಕಸ್ಟಮರ್ಸ್ಗೆ ಟ್ರೇಡಿಂಗ್ ಆದ್ರೆ ನಿಮ್ಗೆ ಮಾರ್ಜಿನ್ ಜಾಸ್ತಿ ಇಟ್ಟಿರ್ತಾರೆ. ಸೊ ನಾವು ಹೋಲ್ ಡೈರೆಕ್ಟ್ ಆಗಿ ಸೇಲ್ ಮಾಡೋದ್ರಿಂದ ಕಸ್ಟಮರ್ ಬೆನಿಫಿಟ್ ಆಗುತ್ತೆ, ರಿಟೇಲ್ ಅಲ್ಲಿ ಅವರು ಸ್ವಲ್ಪ ದುಡ್ಡು ಮಾಡ್ಬೋದು. ಹಾಗೆ ಇವೆಲ್ಲ ನಿಮ್ದೇ ಓನ್ ಡಿಸೈನ್ ಗಳಲ್ಲೇ ಬಂದಿರೋ? ಹೌದು ಸರ್, ನಮ್ದೇ ಓನ್ ಡಿಸೈನ್. ಮತ್ತೆ ಇನ್ನೊಂದ್ ಮಾತು ಹೇಳ್ತೀನಿ, ನಾವು ಮಾಡೋ ಡಿಸೈನ್ ಮಾರ್ಕೆಟ್ ಅಲ್ಲಿ ಎಲ್ಲಿ ಹುಡುಕೋರು ಸಿಗಲ್ಲ, ಯಾಕಂದ್ರೆ ನಾವು ಸೇರಿ ಮಾಡ್ತಾ ಇರೋದಿದು. ನಿಮ್ ಮಾರ್ಕೆಟ್ ಅಲ್ಲಿ ಎಲ್ಲಿ ಹುಡುಕೋರು ಸಿಗಲ್ಲ. ಜೀನ್ಸ್ ಅಲ್ಲಿ ಪ್ರಿಂಟರ್ ಸಿಗುತ್ತೆ, ಪ್ಯಾಚಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಇವೆಲ್ಲ ಬಂದು ನಿಮ್ಮಲ್ಲಿ ಇರುವಂತ ಕಲೆಕ್ಷನ್ ಗಳನ್ನ ನೀವು ತೋರಿಸಿದಲ್ವಾ? ಹೌದೌದು, ಈ ಒಂದು ಕಲೆ ಚಾನಲ್ ಕೂಡ. ಸೊ ಸ್ನೇಹಿತರೆ, ನೀವು ನೋಡ್ಬೋದು ಸುಮಾರು ಕಲೆಕ್ಷನ್ ಇದೆ, ಅವ್ರದೇ ಓನು. ಸೊ ಇದರಲ್ಲಿ ನಿಮ್ಗೂ ಹೆಲ್ಪ್ ಆಗ್ಬಹುದು, ನೀವು ಬಂದು ವಿಸಿಟ್ ಮಾಡಿ ಒಂದ್ಸತಿ ಶಾಪಿಗೆ ನೀವು ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನಮ್ ಜೀನ್ಸ್ ಎಲ್ಲ ಜಿ ಕನ್ನಡ ಕಾಮಿಡಿ ಕಲಾಡಿಯಲ್ಲಿ ಅವರೆಲ್ಲ ಯೂಸ್ ಮಾಡ್ತಾರೆ. ಅವರು ನಾವು ರೀಟೇಲರ್ ಕೊಡ್ತೀವಿ, ಅವ್ರು ಅಲ್ಲಿ ಪರ್ಚೇಸ್ ಮಾಡ್ತಾರೆ. ಅಷ್ಟೆಲ್ಲ ಅವ್ರು ತಗೊಂತಾರ ಅಂದ್ರೆ ನಮ್ದು ಸ್ವಲ್ಪ ಯುನಿಕ್ ಇದೆ ಅಂತಾನೆ ಹೇಳ್ಬೋದು ಸರ್. ಈ ತರ ಸುಮಾರು ವೆರೈಟಿಗಳಲ್ಲಿದ್ದಾವೆ, ಇಲ್ಲಿ ಬಂದ್ರೇನೆ ನಿಮ್ಗೆ ಒಂದು ಐಡಿಯಾ ಬರೋದು. ಅಂದ್ರೆ ಇದ್ರಲ್ಲಿ ಏನಪ್ಪ ಗುಡ್ ಒಳ್ಳೆ ವಿಷಯ ಅಂತ ಅಂದ್ರೆ, ಇವರು ಸಿಂಗಲ್ ಪೀಸ್ ಇಂದಾನು ಕೊಡ್ತಾ ಇದಾರೆ ಅಲ್ವಾ ಸರ್? ನೀವು ಸಿಂಗಲ್ ಪೀಸ್, ಸಿಂಗಲ್ ಸೆಟ್, ಸಿಂಗಲ್ ಸೆಟ್. ಓಕೆ, ಸಿಂಗಲ್ ಸೆಟ್ ಅಂತ ಅಂದ್ರೆ ಈ ತರ ಇರುತ್ತೆ, ನೀವು ನೋಡ್ಬೋದು. ಇದೆ ಅಲ್ವಾ ಸರ್ ಸೆಟ್? ಹೌದು ಸರ್, ಹೌದು. ಈ ತರ ಟೋಟಲ್ ಸಿಂಗಲ್ ಸೆಟ್ ಅಲ್ಲಿ ನಾಲ್ಕು ಪೀಸ್ ಇರುತ್ತೆ, ಕೆಲವರಲ್ಲಿ ನಾಲ್ಕು ಬರುತ್ತೆ, ಕೆಲವರಲ್ಲಿ ಐದು ಬರುತ್ತೆ. ಈ ತರ ನೀವು ಸೆಟ್ ಅಲ್ಲಿ ತಕೊಂಡು ರಿಟೇಲ್ ಮಾಡ್ಕೋಬಹುದು ಸರ್. ಇದು ಬಿಟ್ಟು ಬೇರೆ ಪ್ಯಾಟರ್ನ್ ಅಲ್ಲಿ ಯಾವ್ದಾದ್ರು ನಿಮ್ಗೆ ಜೀನ್ಸ್ ಇದೆಯಾ? ಹಾ ಸರ್, ವೆರೈಟಿ ಸಿಗುತ್ತೆ, ತೋರಿಸ್ಕೊಡ್ತೀರಾ? ಇದು ನೋಡಿ ಸರ್, ಯುನಿಕ್. ಓಕೆ, ಇದು ಪ್ಯಾಟರ್ನ್ ಅಲ್ಲ, ಡಿಸೈನ್ ಬಂದು ಈ ತರ ಇರುತ್ತೆ. ಓಕೆ, ನೋಡಿ, ಬ್ಲ್ಯಾಕ್ ಅಲ್ಲೂ ಕೊಡ್ತೀನಿ. ಓಕೆ, ಡಿಸೈನ್ ಇದು. ಓಕೆ, ಹೌದು, ಹಾ ಹಾ ಹಾ, ಬ್ಲ್ಯಾಕ್ ಅಲ್ಲಿ ಸಿಕ್ಸ್ ಪಾಕೆಟ್ ಸರ್. ಅಂಗಡಿ ವಿಸಿಟ್ ಮಾಡಲಿ, ಇನ್ನೂ ವೆರೈಟಿ, ಇನ್ನೂ ವೆರೈಟಿ ಕೊಡ್ತೀನಿ. ಈ ಥರನೂ ವೆರೈಟಿ ಪ್ರಿಂಟೆಡ್ ಇನ್ನೂ ಇದೆ. ಬ್ಯಾಟ್ಮನ್ ಜೀನ್ಸ್ ಅಲ್ಲಿ ಈ ತರ ಪ್ರಿಂಟೆಡ್. ಓಕೆ, ನಿಮ್ಮಲ್ಲಿ ಯಾರಾದ್ರೂ ಶಾಪ್ ಓಪನ್ ಮಾಡ್ತಾ ಇದ್ರೆ, ನಿಮ್ಗೆ ಏನಾದ್ರು ಬೇಸಿಕ್ ಐಡಿಯಾ ಬೇಕಿದ್ರೆ, ಇಲ್ಲಿ ಬಂದು ನೀವು ಬಟ್ಟೆನ ಬೈ ಮಾಡೋದ್ರಿಂದ, ಇವ್ರ ಹತ್ರ ತಿಳ್ಕೊಳೋದ್ರಿಂದ ಯಾವ ತರ ನೀವು ಮಾರ್ಜಿನ್ ಇಟ್ಟು ಬಟ್ಟೆನ ಸೇಲ್ ಮಾಡ್ಬೋದು, ಮತ್ತೆ ಯಾವ ತರ ನೀವು ಅಂದ್ರೆ ಬಿಸ್ನೆಸ್ ಮಾಡೋದು, ಒಂದು ಬೇಸಿಕ್ ಐಡಿಯಾ ಏನಿದೆ ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ. ಅವ್ರ ನಂಬರ್ನ ನಾನು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಉಮೇಶ್ ಮತ್ತೆ ರಾಕೇಶ್ ಅವ್ರು ಸರ್ ಇರ್ತಾರೆ ಇಬ್ರು. ಯಾರಿಗಾದ್ರೂ ಬಂದು ನೀವು ಇಲ್ಲಿ ವಿಸಿಟ್ ಮಾಡಿದ್ರೆ, ನಮ್ಮ ಚಾನೆಲ್ ಆಪರ್ಚುನಿಟಿ ವ್ಲಾಗ್ ಕಡೆಯಿಂದ ಬಂತು ಅಂತಂದ್ರೆ, ನಿಮ್ಗೆ ಒಂದು ಒಳ್ಳೆ ರೇಟ್ ಅಲ್ಲಿ ಹಾಕೊಡ್ತಾರೆ, ಸರಿನಾ? ಒಂದು ಪೀಸ್ ಫುಲ್ ತಗೋಬೇಕಾಗುತ್ತೆ, ಸೊ ಅದನ್ನ ಮಾತ್ರ ಮರಿಬೇಡಿ. ಇನ್ನೊಂದ್ಸತಿ ತೋರಿಸ್ಬಿಡ್ತೀನಿ. ಈ ತರ ಫುಲ್ ಪೀಸ್ ತಗೋಬಂದೇಬೇಕು ಅವಾಗ್ಲೇ ಮಾತ್ರ. ಒಂದ್ ಪೀಸ್ ಅಂತಂದ್ರೆ ಏನ್ ನೀವು ನೋಡ್ತಾ ಇದೀರಾ, ಒಂದು ಪೀಸ್ ಅಂತಂದ್ರೆ ಈ ತರ ಇದಲ್ಲ, ಫುಲ್ ಸೆಟ್ ಆಯ್ತಾ? ಸೆಟ್ ಅಂತಂದ್ರೆ ಅದರಲ್ಲಿ ನಾಲ್ಕು ಇರ್ಬೋದು, ಇಲ್ಲ ಐದು ಪೀಸ್ ಅಂತ ಇರುತ್ತೆ. ಸೊ ಅಷ್ಟು. ಇದು ಮೇನ್ ಬಂದ್ಬಿಟ್ಟು ಯಾರು ರಿಟೇಲ್ ಸ್ಟೋರ್ ಇಟ್ಟಿರ್ತೀರಾ, ಯಾರು ಅಂಗಡಿಗಳು ಇಟ್ಟಿರ್ತೀರಲ್ವಾ, ಅವ್ರಿಗೆ ಈ ವಿಡಿಯೋ ಇಂದ ಹೆಲ್ಪ್ ಆಗುತ್ತೆ. ಬಿಸ್ನೆಸ್ ಯಾವ ತರ ಮಾಡ್ಬೇಕು ಅನ್ನೋದು ನಿಮ್ಗೊಂದು ಐಡಿಯಾ ಬಂದಿರುತ್ತೆ ಅನ್ಕೊಂಡಿದೀನಿ ಈ ವಿಡಿಯೋ ನೋಡಿದ್ಮೇಲೆ. ಸೊ ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗೆ ಉಮೇಶ್ ಮತ್ತೆ ರಾಕೇಶ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈ ವಿಡಿಯೋ ಯಾವುದೇ ತರ ಸ್ಪಾನ್ಸರ್ ವಿಡಿಯೋ ಅಲ್ಲ. ಇಷ್ಟೆಲ್ಲ ಕಲೆಕ್ಷನ್ ಇದೆ ಜೀನ್ಸ್ ಅಲ್ಲಿ, ನೀವು ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಗೆ ಬೇಕಿರುವಂತ ನಿಮ್ಮ ಅಂಗಡಿಗೋಸ್ಕರ ನೀವು ಕಾಲ್ ಮಾಡಿ ವಿಚಾರಿಸಿ ಹಾಗೆ ಬಂದು ತಗೊಳ್ಳಿ ಅಂತ ಹೇಳುತ್ತಾ ಸ್ನೇಹಿತರೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾದ್ರೆ ಡಿಸ್ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಸಿಗ್ತೀನಿ ಅಲ್ಲಿವರೆಗೂ. ಟೇಕ್ ಕೇರ್, ಬಾಯ್, ನಮಸ್ಕಾರ.